ಇಲ್ಲಿ ಪ್ರಸ್ತಾವನೆಯಲ್ಲಿ ಬರುವ ಕೆಲವು ಮಾತುಗಳನ್ನು ಹೇಳಿ ನಾನು ಒಂದೋ ಎರಡೋ ಕಥೆಗಳನ್ನ ಈ ಸ್ವಲ್ಪ ವಿಸ್ತಾರವಾದ ಆಲಾಪಕ್ಕೆ ಪಲ್ಲವಿನಲ್ಲಿ ಸಾಮಾನ್ಯವಾಗಿ ಉಳಿದಿದ್ದನ್ನ ಹೇಳಿ ದೇವರನಾಮಗಳನ್ನ ಸ್ವಲ್ಪ ಅಲ್ಲಿ ಹೇಳ್ಬಿಟ್ಟು ಕೊನೆಯಲ್ಲಿ ಒಂದು ಚರಣ ಇಟ್ಕೊಳ್ಳೋ ಹಾಗೆ ನಾನು ಒಂದ್ಯಾವುದು ಸಾಧ್ಯವಾದ್ರೆ ಒಂದನ್ನ ಎರಡನ್ನ ಸಹನೆ ಇದ್ರೆ ಮೂರನ್ನ ಗೊತ್ತಿಲ್ಲ ನಾನು ಯಾವ್ದಾವ್ ಹೇಳ್ತೇನೆ ಸುಖದಿಂದ ಅದನ್ನ ಇಟ್ಕೊಳ್ತೇನೆ. ಈ ಬರೆದಿರೋ ಹೆಸರುಗಳಿದೆಯಲ್ಲ ಕನ್ನಡದ ನವೋದಯ ಸಂದರ್ಭದಲ್ಲಿ ಕನ್ನಡಕ್ಕಾಗಿ ದುಡಿದ ಸೃಜನಶೀಲರು ಮತ್ತು ಬರಹಕ್ಕೆ ಮನೆ ಕೊಡದಿದ್ದರು ಸಾಹಿತ್ಯ ಸಂಪರ್ಕ ಉಳ್ಳವರು ಮತ್ತು ಸ್ನೇಹ ವರ್ಗದಲ್ಲಿ ಆಪ್ತತೆಯನ್ನು ಉಳ್ಳವರು ಅವರನ್ನೆಲ್ಲ ಮಾಸ್ತಿಯವರು ಕಥೆಯ ನೆಪದಲ್ಲಿ ಜೋಡಿಸಿ ತಂದಿದ್ದಾರೆ. ಧಾರವಾಡ ಮಂಗಳೂರು ಕೊಡಗು ಮತ್ತು ಹಳೆಯ ಮೈಸೂರಿನ ಭಾಗದ ಸಾಹಿತಿಗಳ ಸಮಾವೇಶವನ್ನ ಇಲ್ಲಿ ಕಲ್ಪಿಸಿದ್ದಾರೆ. ನೋಡಿ ಇವ್ರು ಕೊಡೋ ಎಷ್ಟು ಹೆಸರು ನನಗೆ ಗೊತ್ತಿರಲಿಲ್ಲ. ಇವ್ರು ಕೊಡೋ ಹಿನ್ನೆಲೆ ಯಾರು ಹೆಸರಲ್ಲ ಇವರು ಸ್ವಲ್ಪ ಸೂಕ್ಷ್ಮವಾಗಿ ಅದರ ಸೂಚನೆ ಕೊಡ್ತಾರೆ ಸೂಚ್ಯವಾಗಿ. ನನಗೆ ಗೊತ್ತಾಗ್ದಲೇನೆ ನಾನು ಯಾರು ರಸದಾರ ಅಂತ ಹೇಳಿದೆ ಮತ್ತೆ ಇವ್ರನ್ನ ಏನೇ ಸೇರಿಸಿರೋ ಅಂತ ಹೇಳಿದೆ. ಕೊನೆಗೆ ನಮ್ಮ ಜೀವನ ಸುಖಿದ್ದಾರೆ ಅವರು ಏನು ಗೊತ್ತಾಗಿದೆ ಅವ್ರ ಕಲ್ಪನೆ ಇದೆ ಅಂತ ಹೇಳಿದ್ರು. ನಾವು ಅನುಮಾನ ಬಂತಂದ್ರೆ ಅವ್ರ ಹತ್ರ ಹೋಗೋದು ನನ್ನ ಕೊನೆಗೆ ಅವರು ಎಲ್ಲವನ್ನ ಹೇಳಿದ್ರು ಯಾವ್ಯಾವ ಹೆಸರು ಅಂತ ಹೇಳಿ. ಇಲ್ಲಿ ಮೊದಲನೇದು ಹಿರಿಯಣ್ಣ ಅಂತ ಬರುತ್ತೆ, ಅದನ್ನ ಅವರ ದೃಷ್ಟಿಯಲ್ಲಿ ಬಿ ಎಂ ಶ್ರೀಕಂಠಯ್ಯ ಅದು ಬಿ ಎಂ. ನನಗೆ ಈ ಹೆಸರುಗಳನ್ನು ತುಂಬಾ ನನ್ಗೆ ಎದಕ್ಕೆ ಜೀವಿಯವರು ಹೇಳಿದೆ ದಯವಿಟ್ಟು ಇದೋ ಕನ್ನಡದಲ್ಲಿ ನಾನು ನಾನೇ ಒಂದು ಪ್ರಶ್ನೆ ಕೇಳಿದ್ದೀನಿ ಅಂತ ತಿಳ್ಕೊಂಡು ಇವರಲ್ಲಿ ಅದರ ವ್ಯಕ್ತಿಗಳೆಲ್ಲ ಯಾರ್ಯಾರು ಅನ್ನೋದನ್ನ ಹೇಳಿ. ಮೊದಲನೇದು ಎಲ್ಲರಿಗೂ ಗೊತ್ತಾಗುತ್ತೆ ಬಿ ಎಂ ಶ್ರೀಕಂಠಯ್ಯ ಅಂತೇಳಿ. ಎರಡನೇ ಹೇಳ್ತಾರೆ ನನಗೆ ಸಾಹಿತ್ಯ ಜೀವಿತಗಳ ಗಂಧವೂ ಇಲ್ಲಪ್ಪ, ಬೇಕಾದ್ರೆ ಅಯೋಡೋ ಫಾರಂ ಕೊಳ್ಳಿ ಎಂಬ ಡಾಕ್ಟರ್ ಅದು. ಈ ನಾನ್ ಶಿವರಾಮ್ ಅನ್ಕೊಂಡೆ ಅಲ್ಲ, ದಕ್ರು ಭಾರದ್ವಾಜ್ ಇರ್ಬೋದು ಅನ್ಕೊಂಡೆ ಅಲ್ಲ, ಏ ಸುಬ್ರಾವ್ ಅಂತ ಒಬ್ಬರು ಇದ್ರೆ ಶಸ್ತ್ರ ವೈದ್ಯ ಪ್ರವೀಣನ ಏನೋ ಆಗಿದ್ರು ನಿಮಗೆ ಗೊತ್ತಲ್ಲ. ಏ ಸುಬ್ರಾವ್ ಅಂತೇಳಿ ಅವರು ಅಂತ ನನಗೆ ಜೀವಿ ಅವ್ರು ಹೇಳಿದ್ರು. ಅದನ್ನ ಅವ್ರು ಬಹಳ ತಮಾಷೆ ಮಾಡ್ತಾ ಇದ್ರಂತೆ ಕನ್ನಡದಲ್ಲಿ ಬರದ್ದು ಬರೆಯೋದು ಮುಖ್ಯ ಅಲ್ಲ, ಇಂಥ ಸನ್ನಿವೆ ಅದೇನೆ ಅದು ಮುಖ್ಯ ಅಲ್ಲ. ಇವ್ರು ಎಸ್ ವೈಫ್ ಅಂತಂದ್ರೆ ಯಾರೋ ಬಂದು ಇವರು ನನ್ನ ಎಸ್ ವೈಫ್ ಅಂದ್ರೆ ಎಸ್ ವೈಫ್ ವೈ ಹಸ್ಬೆಂಡ್ ಅಂತ ಕೇಳಿದ್ರು. ಆ ಎಷ್ಟ ನಂಬಿಕೆ ಹಿನ್ನೆಲೆಯಲ್ಲಿ ಹಾಗೆ ಯಾರು ಥೈರಾಯ್ಡ್ ಸಿಕ್ಕಿಲ್ಲ ಥೈರಾಯ್ಡ್ ಇದೆ ಅಂತ ತಗೊಂಡ್ಬರ್ಲೆ ಅಂತ ಕೇಳಿದ್ರೆ ಇವ್ರು ಏನ್ ರೇಪ್ತಾರೆ ಅವ್ರು ರಾಮಸ್ವಾಮಿ ಬ್ಯಾರ ಥೈರಾಯ್ಡ್ ನ ಕೇಳಿದ್ರು ನೀವು ಥೈರಾಯ್ಡ್ ಅಂತೀನಿ ಅಂತಿರಲ್ಲ ನೀವು ಹೇಳ್ತಾ ಇರೋದು ಸರಿ ಇಲ್ಲ, ಯಾಕೆಂದ್ರೆ ಶಾ ಸ್ತ್ರೀ ಹತ್ರ ಹೋಗಿ ಅಂತ ಹೇಳಿದ್ರೆ ಶಾ ಸಿಕ್ಕಲಿಲ್ಲ ಸ್ತ್ರೀ ಹತ್ರ ಹೋದೆ ಅಂದಾಗ ಆಗುತ್ತೆ. ಸ್ವಾಲ್ ಕೊಡ್ತಾರೆ ಅಂದ್ರೆ ಶಾಸ್ತ್ರೀ ಇದ್ದಾಗ ಶಾ ಸಿಕ್ಕಲಿಲ್ಲ ಸ್ತ್ರೀ ಹತ್ರ ಹೋಗ್ತೀನಿ ಆಗ್ತಾ ಪರವಾಗಿಲ್ಲ ಅಂತ ಕೇಳಿದ್ರಂತ ಅವನು ಹಾಗಾಯ್ತು ಅಂತ ತಮಾಷೆ ಮಾಡೋರು ಅವರು. ಹಾಗೇನೆ ಮೂರನೆಯವರು ವೆಂಕಪ್ಪ. ವೆಂಕಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಬೇಕು ಟಿ ಎಸ್ ವೆಂಕಣ್ಣಯ್ಯನವರು. ಆಮೇಲೆ ರಾಮಕೃಷ್ಣಯ್ಯ ಅಂದ್ರೆ ಎ ಆರ್ ಕೃಷ್ಣ ಶಾಸ್ತ್ರಿಗಳು. ಇನ್ನೊಂದು ಕಥೆ ಹೇಳೋರು, ಅನೇಕ ಕಥೆಗಳನ್ನು ಹೇಳೋರು ಇವರು. ಸುಬ್ಬಯ್ಯ ನಮಗೆ ಗೊತ್ತೇ ಇರಲಿಲ್ಲ ಇದು ಸುಬ್ಬಯ್ಯ ಯಾರು ಇಲ್ಲಿ ಮುಂಚೆ ಸ್ವಲ್ಪ ಕಷ್ಟ. ಅವರು ಹಿರಿಯರು ತುಂಬಾ ಸಾತ್ವಿಕರು, ಕನ್ನಡದ ಯಾವುದೇ ಕೆಲಸದಲ್ಲಿ ಎಲ್ಲರಿಗಿಂತ ಮುಂದೆ ಊರಿಗೆ ಹೋದಾಗಿ ಮೌನದಲ್ಲಿ ಸೇವೆ ಸಲ್ಲಿಸುವವರು ಡಿ ಸಿ ಸುಬ್ರಾಯಪ್ಪ ಅಂತ ಹೇಳಿದ್ರು. ಆ ಡಿ ಸಿ ಸುಬ್ರಾಯಪ್ಪ ಕುರಿತು ಹೇಳ್ತಾ ಇರೋದು. ಇನ್ನೊಂದು ರಘುನಾಥಯ್ಯ, ಇವನ ಜೊತೆಯಲ್ಲೇ ಹೊದಲ ತರನಾದ ಸಹಧರ್ಮಿ, ಮಾತಾಡುವುದಿಲ್ಲ, ಯಾವುದೇ ಕೆಲಸದಲ್ಲಿ ಬಂದು ದುಡಿಯುವನು, ಮೈಸೂರಿನಲ್ಲಿ ಬೆಳೆದು ಓದಿದ, ಗಡಿನಾಡಿನಲ್ಲಿ ಜೀವನವ ನಡೆಸುತ್ತಿದ್ದಾನೆ, ಸತ್ಯವಂತರಿಗೆ ಲಾಯರಿಗೆ ಸರಿ ಹೋಗದೆಂಬಲ್ಲವೇ ಮಂದಿ. ರಘುನಾಥ ಇದಕ್ಕೆ ಅಪವಾದ, ಅವನ್ ಲಾಯರ್ ಹೌದು. ನನಗೆ ಯಾರು ಅಂತ ಗೊತ್ತಾಗಿರಲಿಲ್ಲ. ಅವ್ರ ಕೊನೆಗೆ ನನಗೆ ಜೀವನ ಹೇಳಿದ್ರು ರಾಘವಾಚಾರ್ ಅಂತ ಒಬ್ಬರಿದ್ದಾರೆ. ಅವರು ಇಲ್ಲಿ ಮೈಸೂರಿನಲ್ಲಿ ಹೋದವರು, ಮಾಸ್ತಿಯವರ ಸಂಬಂಧಿಯವರು, ಅನಂತಪುರದಲ್ಲಿ ಲಾಯರ್ ಆಗಿದ್ರು. ಅನೇಕ ಕೆಲವರು ಗೊತ್ತಿರಬಹುದು ಅನಂತಪುರನ, ಅನಂತಪುರದಲ್ಲಿ ಅವ್ರು ಲಾಯರ್ ಆಗಿದ್ರು. ಅವರು ಮಂಗೇಶ್ ಅಂತ ಒಬ್ಬ ಬರ್ತಾನೆ, ಇದು ನಿಮ್ಗೆ ಅರ್ಥವಾಗುತ್ತೆ ಪದ್ಯ ಮಂಗೇಶ್ ರಾಯರು ಕಥೆಯನ್ನು ಹೇಳೋದು ಅಂತ ಹೇಳ್ಬಿಟ್ಟು. ಹಾಗೆ ಕೃಷ್ಣಮೂರ್ತಿ, ನನಗೆ ಗೊತ್ತಿರಲಿಲ್ಲ ಕೃಷ್ಣಮೂರ್ತಿ. ಅದು ವಿವರಗಳನ್ನು ನೋಡಿದಾಗ ಉಪಾಧ್ಯಾಯರು ಮಾತ್ರ ಬಂದಾಗ ಎಂ ಆರ್ ಶ್ರೀ ಇರಬಹುದು ಅಂತ ನಾನು ಊಹಿಸಿದೆ. ಅವರೇ ಜೀವಿಯರು ಹೇಳಿದ್ರು ಸರಿ, ಅದು ಎಂ ಆರ್ ಶ್ರೀ ಅವರು. ದತ್ತೋಜಿ ಇನ್ನೊಬ್ಬ ಕಥೆ ಹೇಳೋರು, ಬೇಂದ್ರೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೀತಣ್ಣ ಅಂದ್ರೆ ವಿ ಸೀತಾರಾಮಯ್ಯ ಅಂತ ಗೊತ್ತಾಗುತ್ತೆ. ಸೀತಣ್ಣ ವಿ ಸೀತಾರಾಮಯ್ಯ. ರಂಗಪ್ಪ ಅಂತ ಒಬ್ಬ ಬರ್ತಾನೆ, ಕಥೆ ಹೇಳೋಣ ಎಸ್ ವಿ ರಂಗಣ್ಣ ಅಂತ ಗೊತ್ತಾಗುತ್ತೆ ನಿಮಗೆ. ಹಾಗೆ ಪುಟ್ಟಣ್ಣ ಅಂದ್ರೆ ಕುವೆಂಪು, ಇವೆಲ್ಲ ಸುಲಭ. ದತ್ತಣ್ಣ ಸೀತಣ್ಣ ಪುಟ್ಟಣ್ಣ ಇವೆಲ್ಲ ಬೇಗ ಅರ್ಥ ಆಗ್ತವೆ. ಇನ್ನೊಬ್ಬ ರಾಜಣ್ಣನು ಗೊತ್ತಾಗುತ್ತೆ, ಜಿ ಪಿ ರಾಜಲಕ್ಷ್ಮಣ್ ಕುರಿತು ಹೇಳ್ತಾರೆ ಇವರು. ರಾಜಣ್ಣ ಅವನ್ ಕಥೆ ಹೇಳೋ ರೀತಿ. ಇನ್ನೊಂದು ನಿಮ್ಗೆ ಗೊತ್ತಾಗಲ್ಲ, ಈಗ ಕೌಶಿಕರ ಹೊಗಳುವೆನು, ಅವರ ಹೆಸರಲ್ಲ ಗೋತ್ರ, ಮಹಾ ಸಿಡುಕ ಅಂತ. ಅದೇ ನಾನು ಮಾಸ್ತಿಯವರು ಕೆಲವು ಸ್ವಭಾವವನ್ನು ಹೇಳ್ತಾರೆ. ಮಹಾ ಅವರಿಗೆ ಎರಡನೆಯ ಗುಣ ಮೂಗ ತುರಿಯಲ್ಲಿ ಕೋಪ ಅಂತವ್ರನ್ನ ಕವೆನ್ ರಾಘವಾಚಾರ ಅಂತ ಒಬ್ಬರಿದ್ರು. ರಾಮಸ್ವಾಮಿ ಅವರಿಗೆ ಗೊತ್ತೋ ಸಹಿತ ಅಲ್ವಾರ್ನವರಿಗೆ ಅದು ಗೊತ್ತಾಗುತ್ತೆ. ಅವರು ಕಸ್ತೂರಿ ನಾ ಕಸ್ತೂರಿ, ದೀಕ್ಷಿತರು ಯಾರೋ ನನಗೆ ಗೊತ್ತಾಗಲಿಲ್ಲ ರಾಮಸ್ವಾಮಿ ಅವರು ಹೇಳ್ಬೇಕಾದ್ರೆ. ಹಾಗೆ ಪಟ್ಟಾಭಿ ಅಂತ ಹದಿನೇಳನೇ ಅವರು,
ಅವರು ಇಲ್ಲಿ ಬೆಂಗಳೂರಿನ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಎಸ್ಎ ಪುಟ್ಟರಾಮು ಅಂತ ಒಬ್ಬರಿದ್ರು, ನೀವು ಕೇಳಿರ್ಬೋದು, ಕೆಲವರಾದ್ರೆ ಅವ್ರು ನೋಡಿರ್ಬೋದು. ಅವರು ಆ ಪುಟ್ಟರಾಮು ಅನ್ನೋರು, ಹಾಗೆ ಗೌರಮ್ಮ, ಕೊಡಗಿನ ಗೌರಮ್ಮ ಎಂಬ ಒಳ್ಳೆ ಕಥೆಗಾರ್ತಿ ಅವರು, ಕನ್ನಡದಲ್ಲಿ ಏಕೈಕ ಮಹಿಳೆ ಆ ಕಾಲದಲ್ಲಿ ತುಂಬಾ ಚೆನ್ನಾಗಿ ಕಥೆಗಳನ್ನು ಬರೆದವರು ಗೌರಮ್ಮ ಅಂತ ಹೇಳಿ, ಕೊಡಗಿನ ಗೌರಮ್ಮ. ಶರ್ಮಾ ಅಂದ್ರೆ ಟಿ ಟಿ ಶರ್ಮಾ ಅವರು, ಇಲ್ಲಿ ಶರ್ಮಾ ಅಂತ ಬರುತ್ತೆ, ಅವರು ಟಿ ಟಿ ಶರ್ಮರದ್ದು. ನಮ್ಗೆ ಇನ್ನೊಂದು ಗೊತ್ತಾಗ್ತಿದ್ದು ನಾಗರಾಜ ಅಂತ, 20ನೇ ಮನುಷ್ಯ ಈ ಕಥೆ ಹೇಳೋಣ. ಈ ನಾಗರಾಜ ಅನ್ನೋರು, ಅವರು ತಾಂಡ್ಯ ಅಂತ ಮೈಸೂರಿನ ಹತ್ರ ಇದೆ, ಆ ನಂಜನಗೂಡು ಬಳಿ ತಾಂಡ್ಯದಲ್ಲಿ ಖಾದಿ ಬೋರ್ಡ್ ನಡೆಸ್ತಾ ಇದ್ದಂತಹ ರಾಜಾರಾಮ ಅಯ್ಯಂಗಾರ್ ಅಂತ ಹೇಳಿ, ಆ ರಾಜಾರಾಮ ಅಯ್ಯಂಗಾರ್ ಅನ್ನೋರು ಹೀಗೆ 20 ಜನ ಇರ್ತಾರೆ. ಅದಲ್ಲದೆ ಅಂಬಳ ಹಿರಿಯಣ್ಣ, ಪುಟ್ಟಣ್ಣ ಅಂತ ಹೇಳುವಾಗಲೇ ಇವರು ಪತ್ರಿಕೆ ನಡೆಸ್ತಾ ಇದ್ದಾರೆ. ವಿ ಕೆ ಸಿ ಸಿ ಕೆ ವೆಂಕಟರಾಮಯ್ಯ, ಸಿ ಕೆ ವಿ ಕೆ ಸಿ ಆಗಿರ್ತಾನೆ. ಶಾಸ್ತ್ರಿ ಅಂದ್ರೆ ರಾಮಸ್ವಾಮಿ ಶಾಸ್ತ್ರಿ ಅಂತ ಮೈಸೂರಿನಲ್ಲಿದ್ರು. ಇವರು ಗುಂಡಣ್ಣ ಅಂದ್ರೆ DVG, ಇವರೆಲ್ಲ ಹೆಸರನ್ನ ಹೇಳಿ ಅವರು ಈ ಕಥೆಯನ್ನ ಒಬ್ಬೊಬ್ಬರು ಒಂದೊಂದು ದಿವಸ ಹೇಳದಂತೆ, ಅದರ ಬಗ್ಗೆ ಇನ್ನೊಬ್ಬರು ವ್ಯಾಖ್ಯಾನ ಮಾಡುವಂತೆ ಮಾಡ್ತಾರೆ. ಅದರಿಂದ ಇಲ್ಲಿ ನಮಗೆ ವ್ಯಕ್ತಿಗಳು ಕಥೆಯನ್ನ ಹೇಳುವ ಮುನ್ನ ವ್ಯಕ್ತಿಯ ವಿಚಾರವನ್ನ ಮಾತಿ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಪಾಠ್ಯಜೀವಿ, ಕವಿ, ನಾಟಕಕಾರ, ಸಂಶೋಧಕ, ವೈದ್ಯ, ಅಧಿಕಾರಿ, ಶಿಕ್ಷಣ ತಜ್ಞ, ಇವರನ್ನೆಲ್ಲ ಕಲೆ ಹಾಕಿರುವುದರಿಂದ ಅವರುಗಳು ಕೊಡುವ ಕಥೆಗಳಿಗೆ ಅವರವರ ಅಭಿರುಚಿಯ ಪಾಕವೂ ಸೇರಿಕೊಂಡಿದೆ. ಮಾತಿಯವರಲ್ಲಿ ಒಂದು ಶಿಷ್ಟ ಇದೆ, ಒಂದು ಪ್ರಕಾರ ಎಲ್ಲೂ ಕಾಣ್ತಾ ಇರೋದಂದ್ರೆ ಮಾತಿಯವರದ್ದು ತಮ್ಮದೇ ಅಂತ ಹೇಳಬಹುದಾದ ಒಂದು ಶೈಲಿ ಇದೆ. ನೀವು ಸದ್ಯಕ್ಕೆ ಕೊಟ್ಟರೆ ನನ್ನ ಬೇಕಾದ್ರೆ ಮಾತಿಯವರದ್ದು ಅಂತ ಹೇಳ್ಬಿಡ್ಬೋದು. ಆದ್ರೆ ಇಲ್ಲಿ ಯಾರ್ಯಾರು ಹೇಳ್ತಾರೋ ಅವ್ರ ಶೈಲಿಯನ್ನು ಸ್ವಲ್ಪ ಇಮಿಟೇಟ್ ಮಾಡ್ತಾರೆ. ದತ್ತಣ್ಣ ಅಂದಾಗ ಬೇಂದ್ರೆಯವ್ರನ್ನ ಇಮಿಟೇಟ್ ಮಾಡ್ತಾರೆ, ಪುಟ್ಟಣ್ಣ ಅಂದಾಗ ಕುವೆಂಪು ಅವ್ರನ್ನ ಇಮಿಟೇಟ್ ಮಾಡ್ತಾರೆ. ಅಂದ್ರೆ ಅಲ್ಲಲ್ಲಲ್ಲಿ ಅವ್ರು ತಮ್ಮ ಈಗ ಗಣಪತಿ ಗೀತೆಯನ್ನು ಹೇಳಿದ್ರೆ ಕುಜಿಲಮ್ಮ ಅಂತ ಹೇಳಿದಾಗ ಜಾನಪದ ಕಾವ್ಯವನ್ನು ಇಮಿಟೇಟ್ ಮಾಡ್ತಾರೆ. ಬಹಳ ಅಪೂರ್ವ ಮಾತು ಅವ್ರಿಗೆ ಮಾಡೋದು, ಅವ್ರ ಮಾತು ಹೋಗುವಂತಷ್ಟು ಸುಲಭ ಸರಳ. ಆದ್ರೆ ಇಲ್ಲಿ ಒಂದೊಂದ್ಸಲ ಇನ್ನೊಬ್ಬರನ್ನ ಅವರು ಅನುಕರಣೆ ಮಾಡುವಾಗ ಅವರ ಭಾಷೆಯ ಸ್ಥಿತಿಯನ್ನು ಅವರು ನೋಡ್ತಾರೆ. ಹೀಗೆ ಶೈಲಿಯ ಅಧ್ಯಯನ ದೃಷ್ಟಿಯಿಂದಲೂ ಇದು ಗಮನಾರ್ಹ. ನವರಾತ್ರಿ 1ರಲ್ಲಿ ಅವರು ನಿರ್ಮಿಸಿರುವ ಚೌಕಟ್ಟು ನವೋದಯ ಸಂದರ್ಭದ ನಮ್ಮ ಸಾಹಿತ್ಯಕ್ಕೆ ಹಿನ್ನೆಲೆಯನ್ನು ಸಮರ್ಥವಾಗಿ ಚಿತ್ರಿಸುತ್ತದೆ. 10 ತಾಣದ 10 ಮಂದಿ ಕನ್ನಡ ತಾಯ ಹಿರಿಕಿರಿಯ ಮಕ್ಕಳೆಲ್ಲರೂ ಸೇರಿ ನಿರೂಪಿಸಿದ ಕಥೆಯಲ್ಲಿ ಕರೀತಾರೆ. 10 ತಾಣದ 10 ಮಂದಿ ಅನಂತಪುರದವ್ರು ಇರ್ಬೋದು, ಕೊಂಕಣದವ್ರು ಇರ್ಬೋದು, ಮಂಗಳೂರಿನವ್ರು ಇರ್ಬೋದು. ಅವರು ಇನ್ನೊಂದು ತಿಳ್ಕೊಳ್ಬೇಕಾದ್ದು, ಭಾಷೆಯ ನಂಚಿನ ಜೊತೆಗೆ ನಮ್ಮ ಸಾಹಿತಿಗಳಲ್ಲಿ ಒಳಗೂಡಬೇಕಾದ ಸಮಾವೇಶ ಬುದ್ಧಿ ಹಾಗೂ ಸೌಜನ್ಯಗಳನ್ನ ಒತ್ತಿ ಹೇಳುತ್ತದೆ. ಈಚೆಗಂತೂ ನಮ್ಮ ಸಾಹಿತ್ಯ ರಂಗದಲ್ಲಿ ಈ ಬಗೆಯ ಸ್ನೇಹ ವಲಯ ನಿರ್ಮಾಣ ಆಗದೆ ಇರೋದು ತುಂಬಾನೇ. ಒಬ್ಬರಿಗೆ ಜ್ಞಾನಪೀಠ ಅವಾರ್ಡ್ ಬಂತು ಅಂದ್ರೆ ಅಹಿಂತ ವಡ್ಡಿ ಇದೆ ಕೇಳ್ತಾರೆ ಜನ. ಸ್ವಲ್ಪ ಅಹಿಂತ ವಡ್ಡಿ ಏನೋ ಮಾಡಿದ್ದಾರೆ ನಮ್ಗೆ, ತಕ್ಷಣ ಬರೋದು ಏನೋ ಮಾಡಿದ್ದಾರೆ ಅಲ್ಲ, ಮುಕ್ತವಾಗಿ ಅವ್ನು ಯಾವ್ದಾಗ ಅವ್ನು ನಿಮ್ಗೆ ಯಾಕದು, ಅವ್ನು ನಮ್ ಕನ್ನಡದವರೊಬ್ಬರಿಗೆ ಒಂದು ಬಹುಮಾನ ಬಂತಲ್ಲ. ಸಂತೋಷ ಪಡುವ ಒಂದು ಪ್ರವೃತ್ತಿ ನಮ್ಮ ಸಾಹಿತ್ಯ ವರ್ಗದಲ್ಲಿಲ್ಲ. ಮಾತಿಯವರು ಇಂಥವ್ರನ್ನೆಲ್ಲ ಒಟ್ಟಿಗೆ ಸೇರ್ತಿರೋದು ನೋಡಿ ಅಲ್ಲಿ. ಮಾತಿ ಬರೆಯ ಕಥನಕಾರರಲ್ಲ, ಪ್ರಸಂಗ ವಿವರಣೆಯ ಹಿನ್ನೆಲೆಯಲ್ಲಿ ನಡವಳಿಕೆಗಳ ಶೋಧನೆಗೆ ತೊಡಗುವವರು. ಇದು ಗಮನಿಸ್ತೀನಿ, ಸುಮ್ಮನೆ ಕಥೆ ಹೇಳ್ಬಿಡೋದು ಬೇರೆ ಕೆಲಸ. ಇವರ ನಡತೆಗಳ ಶೋಧನೆ ಏನು ಮಾಡ್ತಾರೆ, ಒಂದು ಕಥೆ ತೊಡ್ತೀನಿ ನಾನು. ರಾಮಪ್ರಿಯ ಉದಂತ ಅಂತವರು, ರಾಮ ಅಂದ್ರೆ ರಾಮರಾಜ, ರಾಮನ ರೂಪ, ಅವನ ಪ್ರಿಯ ಅಂದ್ರೆ ಅವನ ಹೆಂಡತಿ ಕೊನೆಯವಳು, ಈಗ ನೋಡಲ್ಲ ಕೊನೆಯಲ್ಲಿ ಕಾಡಿನಲ್ಲಿ ಹೋದಾಗ ಮದುವೆ ಆಗುವಂತ ಹುಡುಗಿ ಅವಳು. ಈ ರಾಮಪ್ರಿಯ ಅನ್ನೋನು ಕಾಶಿಗೆ ಹತ್ರ ಇದ್ದಂತ ಒಬ್ಬ ರಾಜ. ಎಲ್ಲ ನಮಗೆ ಬುದ್ಧನಿಗೂ ನನಗೆ ಹುಟ್ಟಕ್ಕೂ ನೆನಪರುತ್ತೆ, ವ್ಯಕ್ತವಾದ ನೆನಪುಗಳು ಬರ್ತಾರೆ. ಬುದ್ಧ ಹೀಗೆ ಇದ್ದ, ಇವನಿಗಿಬ್ರು ಹೆಂಡರು, ಇಬ್ಬಿಬ್ರು ಮಕ್ಕಳು, 4 ಜನ ಮಕ್ಕಳು, ಮಂತ್ರಿ, ಕಹೋಣ, ಮಕ್ಕಳಂತೂ ತುಂಬಾ ಬುದ್ಧಿವಂತರು ಎಲ್ಲ ಇದ್ದಾರೆ, ತುಂಬಾ ಆನಂದವಾಗಿದ್ದಾನೆ. ಆದ್ರೆ ಒಂದು ರಾತ್ರಿ ಪ್ರತಿನಿತ್ಯ ಅವರು ಟ್ರಿಪ್ ಹೋಗ್ತಾ ಇದ್ರಲ್ಲ, ಮಂತ್ರಿಯನ್ನು ಕರೆದುಕೊಂಡು ಒಂದು ದಿನ ಹೋದಾಗ 4 ಘಟನೆಗಳು ನಡೆದಿವೆ. ಈ 4 ಘಟನೆಗಳು ಯಾವುವು ಅಂತಂದ್ರೆ, ಇಲ್ಲಿಯ ರಾಜ ನಾಯಕ ಹಿಂದಿನ ರಾಜರುಗಳಂತೆ ನಿವೃತ್ತ ಜೀವನಕ್ಕೆ ಒಲಿದವನಲ್ಲ, ಅಥವಾ ಬುದ್ಧನಂತೆ ಇರುವುದೆಲ್ಲವ ಬಿಟ್ಟು ಸತ್ಯವನ್ನು ಶೋಧಿಸಲು ಹೊರಟ ಸಾಧಕನೂ ಅಲ್ಲ. ಮಹಾತ್ಯಾಗಕ್ಕೆ ಸಂಬಂಧಿಸಿದಂತೆ ಇಲ್ಲೂ ಅವನಿಗೆ ಕೆಲವು ಘಟನೆಗಳು ಬುದ್ಧನಿಗಾದಂತೆ ಆಗುತ್ತೆ. ಏನು ಅಂದ್ರೆ, ಆಸ್ಥಾನ ಗಾಯಕ ಸ್ವರನಿಧಿ ಅಂತ ಒಬ್ಬ ಇದೆ, ಹೆಸರು ಚೆನ್ನಾಗಿದೆ. ಈ ಸ್ವರನಿಧಿ ಏನ್ ಮಾಡ್ದ ಅಂತಂದ್ರೆ, ಪ್ರತಿನಿತ್ಯ ಆಸ್ಥಾನದಲ್ಲಿ ಹಾಡ್ತಾ ಇದ್ದ. ಇವತ್ತು ರಾತ್ರಿ ಯಾರದೋ ಮನೆಯಲ್ಲಿ ಗೆಳೆಯನ ಮದುವೆಯ ಸಂದರ್ಭದಲ್ಲಿ ಸ್ವರನಿಧಿ ಹಾಡ್ತಾ ಇದ್ದಾನೆ. ಏನ್ ಹಾಡೋದು, ಎಷ್ಟು ಅದ್ಭುತವಾಗಿ ಹಾಡ್ತಾ ಇದ್ದಾನೆ. ಇವನು ಬಂದಿತ್ತು ರಾಮನಿಗೆ, ರಾಮದೂತನಿಗೆ, ಅಲ್ಲ ಇವನು ಯಾಕೆ ನನ್ನ ಆಸ್ಥಾನದಲ್ಲಿ ಹೀಗೆ ಹಾಡೋದಿಲ್ಲ, ಒಂದು ದುಡ್ಡು ಕೊಡ್ತೀನಿ ನಾನು, ಕೇರಳ ಧನವನ್ನು ಕೊಡ್ತೇನೆ, ಆದ್ರೆ ಯಾಕೆ ಹೀಗೆ ಮಾಡ್ತಾನೆ, ಅವನು ಹಾಡು ಸರಿಯಾಗಿ ಹಾಡೋದೇ ಇಲ್ವಲ್ಲ, ಅದು ಅವನ ಮನಸ್ಸಿಗೆ ಬರುತ್ತೆ. ಅಲ್ಲಿಂದ ಮುಂದಕ್ಕೆ ಹೋಗ್ತಾನೆ, ಮುಂದಕ್ಕೆ ಹೋದ್ರೆ ಯಾರೊಬ್ರು 10 ಬಂದು ಕೊಟ್ಟಿದ್ರಂತೆ ಅವನಿಗೆ, ಒಬ್ಬ ಸಾವುಕಾರರು,
ಅವ್ರ ಮನೆ ಮುಂದೆ ಹೋಗಿ ಬಾಟ್ ಪಡಿತಾ ಇದ್ದಾನೆ. ಇವರು ಈಚೆ ಬಂದ್ರು, ಅವನ್ ಬಂದ, ಉಪಕಾರ ಆಯ್ತು ಸ್ವಾಮಿ ಅಂತ ಹೇಳ್ದ, ದುಡ್ಡು ವಾಪಸ್ ಕೊಟ್ಟ. ಯಾಕಪ್ಪ ತಂದೆ ಇದನ್ನ, ನೀನು ಒಟ್ಟು ಕೊಟ್ಟಿದ್ದು ಹತ್ತು ಇದ್ದಿದ್ದು 100 ಆಯ್ತು, 1000 ಆಯ್ತು, 10,000 ಆಯ್ತು, ನಿಮ್ ಉಪಕಾರ ನಿಮ್ ನಮಸ್ಕಾರ ಮಾಡೋದು ಅಂತ ಬಂದೆ, ನೀವ್ ಮಹಾ ಉಪಕಾರ ಮಾಡಿದ್ರಿ ಅಂತ ಕಾಲಿಟ್ಟಿದ್ದ. ಇದನ್ನು ನೋಡ್ದ, ಅಲ್ಲಿ ತ್ವರನಿಧಿ ಅರಮನೆಯಲ್ಲಿ ಹಿಂಗ್ ಅರ್ಥ ಆಗಲಿಲ್ಲ, ಏನ್ ಅದ್ಭುತವಾದ ಹರ್ಥ, ಅದನ್ನ ನೋಡ್ದ. ಈ ಜನ ಹೀಗ್ ಮಾಡ್ತಾ ಇದಾರೆ, ಇದನ್ನ ನೋಡ್ದ. ಹೀಗೆ ಅನೇಕ ಕಡೆ ಹೋಗ್ತಾನೆ. ಬಹಳ ಸುತ್ತಾಗಿದೆ ಮಾತು. ಒಬ್ಳು ಹೆಂಡತಿ ತನ್ನ ಗಂಡ ಬೇರೆಯವಳ ಸಹವಾಸ ಮಾಡಿ ಬರ್ತಾ ಇದ್ದಾನೆ ಅಂತ ಗೊತ್ತಾಗ್ಬಿಟ್ಟು ಬಾವಿಯಲ್ಲಿ ನಿಂತು ಬಾಯಿ ಬಂದಾಗ ಬೈತಾ ಇದ್ದಾನೆ. ಮತ್ತೆ ಚೆನ್ನಾಗಿ ಬಯಕ್ ಬರಲ್ಲ ಬಾಬಾ, ಇನ್ನೊಂದ್ರೆ ಸಿಕ್ಕಿದ್ರೆ ಆ ಬೈಗಳ ಏನೋ ದುಡ್ಡುಬೋದಾಗಿತ್ತು. ಬೈತಾ ಇದ್ದಾಳೆ, ಬಾಯಿ ಬಂದಾಗ ಬೈತಾ ಇದ್ದಾಳೆ. ಅವನು ಕೈಸ್ಕೊಂಡು, ಇಲ್ಲ ನೀನ್ ನನ್ ಚೆನ್ನಾಗೆ ನೋಡ್ಕೊಳ್ತೇನೆ, ನನ್ನ ಹೀಗ್ ಮಾಡ್ಬೇಡ ಮಾಡ್ಬೇಡ ಅಂತ ಬೇಡ್ಕೊಳ್ತಾ ಇದ್ದಾನ. ಅವನು ಅವಳು ಮುಂಚೆನೆ ತೋರ್ತಾ ಇದ್ದಾಳೆ, ಮುಂಜಾನೆ ಗೊತ್ತಿಲ್ಲ ಮುಂದೆ ಕೊಟ್ಟು. ಈ ಘಟನೆಗಳು ಆಮೇಲೆ 4-5 ಕೊನೆಯದ ಅವ್ನು ನೋಡಿದ್ದು, ಒಂದು ಮನೆಯಲ್ಲಿ ಒಂದು ಮಗು ಅದನ್ನ ಎತ್ಕೊಂಡು ದಂಡ ಕೂತಿದ್ದಾನೆ, ಹೆಂಡತಿಗೆ ನೆರಿಗೆ ಒಳಗಡೆಯಲ್ಲಿ ಆ ನರಳಾಟ ಕೇಳಿಸ್ತಾ ಇದೆ. ಅಲ್ಲಿ ಆ ಹೆಂಡಿಗೆ ಸಂಕಟವನ್ನು ಅನುಭವಿಸ್ತಾ ಇದ್ರೆ ನಿಮ್ಗೆ ಅದು ಕಾಣೋದಿಲ್ಲ, ಗಂಡ ಹೊರಗಡೆಯಲ್ಲಿ ಕೂತ್ಕೊಂಡು ಮಗುವನ್ನು ಮೇಯನ್ನ ತಟ್ಟ ಆ ಯಾತನೆ ಏನು ಅನ್ನೋದನ್ನ ಹೇಳ್ತಾ ಇದ್ದಾನೆ, ಅನುಭವಿಸ್ತಾ ಇದ್ದಾನೆ. ಇದನ್ನ ನೋಡಿದಾಗ ಇವ್ರಿಗೆ ಅನಿಸಿದ್ದಕ್ಕೆ ಏನಾಗುತ್ತೆ, ರಾಮನಪ್ಪ ಬಂದ, ಯಾಕೋ ಜೀವನದಲ್ಲಿ ಆಸಕ್ತಿ ಹೊರಟಾಯ್ತು ಅವರಿಗೆ, ನಾನು ಸನ್ಯಾಸ ತಗೊಳ್ತೀನಿ ಅಂತ ಕಾಲ. ಸನ್ಯಾಸ ತಗೊಳ್ತೀನಿ ಮಾಡ್ಬೇಕಾಗಿದೆ, ಅಲ್ಲಿ ಹೋದಲ್ಲಿ ಭಯಂಕರವಾದ ರೋಗ ಬಂದ್ಬಿಡ್ತು ಅವನಿಗೆ. ಆ ರೋಗವನ್ನು ಯಾವ ಹುಡುಗಿ ಕಾಡಿನ ಹುಡುಗಿ ಹೋಗ್ಲಾಗ್ತಿರ್ಲ, ಅವಳ ಜೊತೆಯಲ್ಲೇ ಜೀವನ ನಡೆಸ್ತಾ ಇದ್ದ. ಪ್ರಿಯ ಅಂತ ಅವಳ ಹೆಸರು, ರಾಮಪ್ರಿಯ ಉದಂತ, ಉದಂತ ಅಂದ್ರೆ ಕಥೆ. ಅಲ್ಲಿ ಹೋದಾಗ ಆಮೇಲೆ ಯಾರೋ ನೋಡ್ತಾರೆ ಇದನ್ನ, ಒಂದು ಮಗು ಇದೆ ಮತ್ತೆ ಅವ್ರಿಗೆ ಅವನಿಗೆ ಆನಂದ ಆಗಿಬಿಡ್ತಾನೆ. ಕಾಡಿನಲ್ಲಿ ಮಹಾರಾಜನಾಗಿದ್ದವನು ಎಲ್ಲ ಭಾಗ್ಯಗಳನ್ನ ತೊರೆದು ಕಾಡಿಗೆ ಹೋಗಿ ಸನ್ಯಾಸಿ ತೊಳಗಾಗ್ತೀನಿ ಅಂತ ಹೇಳಿ ಅಲ್ಲಿ ಒಬ್ಳು ಜೊತೆ, ಅದು ಬುದ್ಧನಿಗಿಂತ ಒಂದು ಹೆಜ್ಜೆ ಸಂಸಾರದ ಕಡೆ ಹಿಂದಕ್ಕೆ ಬರುವಂತಹ ವಿದ್ಯಾಭೂಷಣ ಗೊತ್ತಲ್ಲ, ಇದು ಕೂಡ ಇವನಲ್ಲಿ ಬಂದದ್ದು ನಿಜವಾಗಿ ಮೆಚ್ಚಬೇಕಾದ್ದು. ಆಮೇಲೆ ಯಾರೋ ಹೇಳ್ತಾರೆ, ಮತ್ತೆ ರಾಜ ಮಂತ್ರಿ ಎಲ್ಲ ಬೇಡ್ಕೊಳ್ತಾರೆ, ಬಂದು ನೀವಾಗಿಲ್ಲಿದ್ದೀರಿ ಬಂದ್ಬಿಡಿ ಬಂದ್ಬಿಡಿ ಅಂತ ಕೇಳ್ಕೊಳ್ತಾರೆ. ಅವನಿಲ್ಲ ಬರೋದಿಲ್ಲ ಅಂತ ಹೇಳಿ ಅವ್ನು ಹೇಳಿ ಕಳಿಸ್ತಾನೆ. ಕೊನೆಯಲ್ಲಿ ಮಂತ್ರಿನ ಕರೆದ್ಬಿಟ್ಟು, ನಾನು ಯಾಕೆ ಮತ್ತೆ ಬಂದೆ ಅಂತ ಹೇಳಿ ಆ ಕಾರಣ ಕೇಳ್ತಾನೆ. ಏನಂದ್ರೆ ಗಾಯಕ ಆ ಜನಸಭೆಯಲ್ಲಿ ಹಾಡಿದಂತೆ ನನ್ನ ಸಭೆಯಲ್ಲಿ ಏಕೆ ಹಾಡುವುದಿಲ್ಲ, ಅವನ ಗಾನ ಶ್ರದ್ಧೆಯನೋ ನನ್ನ ಹಣ ಕೊಳ್ಳಲಾಗದೆ ತೋಚಿಸಬಹುದು. ಅವನ ಗಾನ ಶ್ರದ್ಧೆಯನ್ನ ನಾನು ದುಡ್ಡಿಂದ ಕೊಟ್ಕೊಳ್ಳಕ್ ಆಗ್ಲಿಲ್ಲ. ಎರಡನೇದು ಅವನ್ ಜನಿಸ್ತಂತೆ, ಆ ದಾನಿಯ ಬಗೆಗೆ ಇವನು ಉಪಕಾರ ಮಾಡ್ಕೊಂಡು ಅವನು ಬಂದು ಏನ್ ಕೃತಜ್ಞತೆ, ಕಾಲ್ ಕಾಲಿಗೆ ಬಿಡ್ತಾ ಇದ್ದ, ನಮಸ್ಕಾರ ಮಾಡ್ತಾ ಇದ್ದ, ಕಣ್ಣೀರ್ ತಿರುಗ್ತಾ ಇದ್ದ, ಮೆಚ್ಕೊಳ್ತಾ ಇದ್ದ, ನಾನ್ ರಾಜ ನನ್ನಿಂದ ಎಷ್ಟು ಜನ ಸಹಾಯ ತಗೊಂಡಿದ್ದ. ಆದ್ರೆ ತಗೊಂಡ್ಮೇಲೆ ಮತ್ತೆ ತಿರುಗಿ ನೋಡಿದ್ರು, ಸಾಮಾನ್ಯ ಹಾಗೆ ಅಲ್ವೇ, ಉಪಕಾರ ಆದ್ಮೇಲೆ ಆಗೋಯ್ತು ಅವ್ರನ್ನ ಬಂದ್ಬಿಡು, ನನ್ ಯಾಕೆ ಸಮಾಜದಲ್ಲಿ ಹೀಗಾಗ್ತಾ ಇದೆ, ಇಲ್ಲಿ ಯಾಕೆ ಹೀಗಾಯ್ತು. ಇನ್ನೂ ಒಂದೇನಾಯ್ತು ಅಂದ್ರೆ, ತಂಡಕ್ಕಿನ ಆಸುಗಣೆ ಇದೆ ಅವನಿಗೆ, ನನಗೂ ಇಬ್ಬರು ಹೆಂಡ್ರಿ ಇದಾರಲ್ವಾ, ಒಬ್ಬಳು ಹೆಂಡ್ರಿ ಇದ್ದಾರೆ, ಇನ್ನೊಬ್ಬಳು ಕಟ್ಕೊಂಡೆ, ಕಟ್ಕೊಂಡ್ರೆ ಮೊದಲನೇ ಹೆಂಡ್ತಿ ನನ್ಗೆ ಆಸುಗಣೆ ಮಾಡಲಿಲ್ಲ, ಏನ್ ಕಾರಣ ಅಲ್ಲಿ ಹೆಣ್ಣು ಏನ್ ಮಾಡ್ಬೇಕಾಗಿತ್ತು, ತಕ್ಷಣ ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು. ಒಬ್ಬಳು ಯಾವ ಹೆಣ್ಣು ಕೂಡ ಎರಡನೇ ಮದುವೆಗೆ ಒಪ್ಪಲಿಲ್ಲ, ಕರಾಟೆ ಮಾಡೇ ಮಾಡ್ಬೇಕು. ಈ ರಾಣಿ ಯಾಕೆ ಮಾಡ್ಲಿಲ್ಲ, ತನ್ನ ರಾಣಿ ಯಾಕೆ ಪ್ರತಿಭಟಿಸಲಿಲ್ಲ, ಹೋಗ್ಲಿ ನಾನು ಏನ್ ತಪ್ಪು ಮಾಡ್ದೆ, ನನ್ನ ಹೆಂಡ್ರಿಗೂ ಹೆರಿಗೆ ಆಯ್ತಲ್ಲ ಇಬ್ಬಿಬ್ಬರಿಗೆ, ಒಬ್ಬಳಲ್ಲ ಇಬ್ಬಿಬ್ಬರಿಗೆ, ಯಾವತ್ತಾದ್ರೂ ನಾನು ಆ ಹೆರಿಗೆಯ ನೋವು ಏನು ಅಂತ ತಿಳ್ಕೊಂಡ ಸಹಾನುಭೂತಿಯನ್ನು ತೋರಿಸಿದ್ದ. ಆರ ಮನೆಯಲ್ಲಿ ಆರಾಮಾಗಿ ಹಟ್ಟೆ ಹೊಡ್ಕೊಂಡು ಕೂತಿದ್ದೆ. ಅದರಿಂದ ಕೇಳ್ತಾನೆ, ದೊರೆ ಒಲವು ಒಲವಲ್ಲ, ಹಣಕ್ಕೆ ಪದವಿಗೆ ಕೊಂದ ಸರಕುಗಳ ಮಾರಾಟ. ಬಹಳ ದೊರೆ ಒಲವು ಒಲವಲ್ಲ, ಹಣಕ್ಕೆ ಪದವಿಗೆ ಕೊಂದ ಒಡಲುಗಳ ಮಾರಾಟ. ಅಷ್ಟೇ, ಕೇವಲ ವ್ಯಾವಹಾರಿಕ ಮಟ್ಟದಲ್ಲಿ ನಡೆಯುತ್ತೆ. ಆದ್ರಿಂದ ಇಂಥದನ್ನ ನಾವು ಪರಿಗಣಿಸಬಾರದು ಅನ್ನೋ ಕಾರಣಕ್ಕೆ ನಾನು ಹೀಗ್ ಮಾಡಿದೆ. ಅರಸನ ಬಾಳು ಇವತ್ತಿನ ಹಿನ್ನೆಲೆಯಲ್ಲಿ ಕಾಣುತ್ತೆ. ಮತ್ತೆ ಇವರಿಗೆ ಎರಡನ್ನು ಬರುತ್ತಾನು, ವಿಜೃಂಭಣೆಯಲ್ಲಿ ಬರುತ್ತಾನು. ಅರಸ ಬಾಳುವ ಬಾಳು ತಿರುಳ ತುಳಿಸು ಎಸೆದು ಕರಕಲ ಉಳಿಸಿಕೊಂಡಂತೆ, ಒಡಲ ಕಡೆಗಳಿಸಿ ವಸ್ತ್ರವನ್ನಪ್ಪಿಕೊಂಡಂತೆ, ಮರಳ ಬೇಯಿಸಿ ಒಗ್ಗರಣೆ ಹಾಕಿ ತಿಂದಂತೆ. ಮರಳನ್ನ ಬೇಯಿಸಿ ಒಗ್ಗರಣೆ ಹಾಕ್ತಿರ್ತಾರೆ, ಅದಾಗತ್ತೆ. ಅದಕ್ಕೆ ಹೇಳ್ತಾ ನಾನು ಬಹಳ ಸೊಗಸಾದ ಮಾತು ಕೊನೆಯಲ್ಲಿ ಕೆಪಿಲಾಗಕ್ಕೆ ಕರೀತಾರೆ, ನಾನು ಈಗ ನಾಟ್ಯರಂಗವ ಬಿಟ್ಟು ಮನೆಗೆ ಬಂದಿಹ ನಟನ ಕರದಿಗನು. ಆ ಇಬ್ಬರು ಹೆಂಡರನ್ನ ಬಿಟ್ಟು ಇಲ್ಲಿ ಬಂದು ಇವ್ರ ಜೊತೆ ಇದೀನಲ್ಲ, ನಾಟ್ಯರಂಗ ಅದು. ನಿಮ್ಮ ವ್ಯಕ್ತಿತ್ವವನ್ನು ಹೀಗೆ ಪೃಥಕ್ಕಾಗಿ ಕಾಣುವ ಒಂದು ಗುಣ ಇರಬೇಕು ಅಂತ, ಆ ಪೃಥಕ್ಕಾಗಿ ಕಾಣೋದ್ರಲ್ಲೇ ನಾನೀಗ ನಾಟ್ಯರಂಗವನ್ನು ಬಿಟ್ಟು ಬಿಟ್ಟ ಮನೆಗೆ ಬಂದಂತೀಗನು. ಅಂದ್ರೆ
ಮಹರ್ಷಿಯವರಲ್ಲಿ ಬುದ್ಧನನ್ನ ಮಾರ್ಗ ಇದ್ದದ್ದು ತುಂಬಾ ಸಂತೋಷ ಕಾಣ್ತದೆ. ರಾಮ ಪ್ರಭು ಇನ್ನೊಬ್ಬ ಹೇಳ್ತ ನನಗೆ ಮೆಟ್ಟಿ ಆಗ್ತಾ ಇರಲಿಲ್ಲ ಅಂತ. ಮಹರ್ಷಿಯವರಿಗೂ ಬುದ್ಧ ಆತರ ಹೋಗಿದ್ದ ಸಮಾಧಾನ ಇದು ಹೆಣ್ಮಕ್ಳಿಗೂ ಬಹಳ ಗೌರವವಿದೆ. ಬುದ್ಧ 10,000 10,000 ಮನೆಯನ್ನ ಬೆಳಗಿಸ್ತಾಂತ ಯಾರು ಹೇಳ್ತಾರೆ ಕೊನೆಯಲ್ಲಿ ಬಂದು ಯಾಕಂದ್ರೆ ಹೇಳ್ತಾಳೆ 10,000 ಮನೆಯ ಬೆಳಕನ್ನ ನೀನ್ ಕೊಟ್ಟಂತ ನೀವ್ ಹೇಳ್ತೀರಿ. ನಾನು ಹೆಣ್ಮಕ್ಳ ದೃಷ್ಟಿಯಲ್ಲಿ ಯೋಚನೆ ಮಾಡಿ 10,000 ಮನೆಯ ದೀಪಗಳು ನಂದಿದವು. ಮಾತಿಗೆ ಯೋಚನೆ ಮಾಡೋದಲ್ಲಿ ಅವ್ರ ಹಿಂದೆಲ್ಲ ಏನಾಗ್ತಿತ್ತು ಪಾಪ ಇವ್ರು ಸಿಕ್ಕಿದಂತೆ ಎಲ್ಲ ಗೊತ್ತಾಗುತ್ತೆ. ನೀವು ಯಾಕೆ ಅವಕಾಶ ಕೊಟ್ಟ ಅಂತ ಒಂದು ಮದುವೆನೇ ಆಗ್ಬಾರ್ದಾಗಿತ್ತು ಅಲ್ವೇ. ಅವ್ರು ಆಗಿ ಇವನ್ ಬಿಟ್ಟು ಹೋದ ಅಂತಂದ್ರೆ ಅವ್ರು ಯಶೋಧರಿಗೆ ಅಷ್ಟು ಸಮಾಧಾನ ಆಗೋದಿಲ್ಲ. ಹೀಗೆ ಮುಸಿಲಮ್ಮ ಅಂತ ಒಂದು ಕಥೆಯನ್ನ ಅದರದ್ದು ಕೆಲವು ಭಾಗಗಳನ್ನ ನಾನು ಹೇಳ್ಬಿಡ್ತೇನೆ. ನಮ್ಮ ಜನಪದ ಕಥೆಗೆ ಬನ್ನಿ. ಮಾತಿಯವರು ಎಷ್ಟು ದೊಡ್ಡವರು ಅಂತಿರ್ತಾರೆ ಅದಕ್ಕೆ ಹೇಳ್ತೇನೆ. ಕೆರೆಗೆ ಹಾರ ಒಲಿದ್ರಿ ಅದು ಕೇಳಿದ್ದೆ ಏನಂದ್ರೆ ಕಲ್ಲನಗೇರಿ ಮಲ್ಲನಗೌಡ ಕೆರೆಯೊಂದ ಕಟ್ಟಿದ್ದಾನು ಕೆರೆಯೊಂದ ಕಟ್ಟಿದ್ದಾನು ತೆರೆ ಮುಕ್ಕ ನೀರಿಲ್ಲ ಹೊತ್ತಿಗೆ ತೆಗೆದ್ಯಾರು ಜೈವಿಕ ಕೇಳ್ಯಾರು ಹಿರಿ ಕಟ್ಟಿ ಬಾಗಿರ್ತೀನ ಹಾರವ ಕೊಡಬೇಕಂತ ಮಾತಾಡ್ತು ಮನೆಯಾಗ. ಬಹಳ ಧಾರವಾಡ ಭಾಷೆ ಬಹಳ ಕೊಟ್ಟಾಗಿರುತ್ತೆ. ಹಬ್ಬ ಅಂದ್ರೆ ಕೆರೆ ಒಣಗಿದಾಗ ಹಿರಿಯ ಸೊಸೆಯನ್ನು ಬಲಿ ಕೊಡ್ಬೇಕು. ಕೆರೆ ತುಂಬಿಟ್ಟು ಕೋಡಿ ಹೊಡಿತಾ ಇದ್ರೆ ಅದು ಹಾಳಾಗ್ಬಿಡುತ್ತೆ ಅನ್ನೋದಾದ್ರೆ ಒಬ್ಳು ಗರ್ಭಿಣಿ ಹುಡುಗಿಯನ್ನ ಬಲಿ ಕೊಡ್ಬೇಕು. ಈ ನಮ್ಮ ಜನರ ಸಂಪ್ರದಾಯ. ಇದನ್ನ ನೀವು ಹೇಳಿ ಬೇಡ ಅನ್ನೋದಿಲ್ಲ. ನಾನು ಒಂದು ಕಥೆಯನ್ನ ನಮ್ಮ ಹಳೆ ಕಾಲದ ವಿವರಿಸುವಾಗ ನೀವು ಎಲ್ಲಿ ನಿಂತೀರಿ ಅನ್ನಿಸ್ತೇವೆ. ಕವಿ ಈ ಕಥೆಯನ್ನು ವಿವರಿಸುವಾಗ ಆನಂದ ವಿವರಿಸ್ಬಿಟ್ರೆ ಒಬ್ಬ ಜನಪದ ಕವಿ ಮಾಡ್ತಾನೆ. ನನಗೆ ಆ ಕಾಲದವರು ತನ್ನ ಸೇರ್ಕೊಂಡ್ಬಿಟ್ಟ ತನ್ನ ಧ್ವನಿ ಇರಲಿಲ್ಲ ಅವನಿಗೆ. ಒಂದು ಬೆಟ್ಲ ಏರದಕ್ಕ ಪಾದಕ ಬಂದಾಳ ಗಂಗಿ, ಎರಡು ಬೆಟ್ಲ ಏರದಕ್ಕ ನಡಕ ಬಂದಾಳ ಗಂಗಿ, ಮೂರು ಬೆಟ್ಲ ಏರದಕ್ಕ ನಾಲ್ಕು ಬೆಟ್ಲ ಏರದಕ್ಕ ಪಾರವಾದ ಅಲಗಾಗಿ ಏನ್ ವೈಭವದಿಂದ ಬರುತ್ತೆ. ಸ್ಯಾಕ್ರಿಫೈಸ್ ಮಾಡಬೇಕಾದ್ದು ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇದನ್ನ ವರ್ಣಿಸುವಾಗ ಕೂಡ ಕವಿಯ ಮನಸ್ಸು ಯಾವ ಕಡೆ ಇದೆ ಇದು ಬಹಳ ಮುಖ್ಯ. ಇಲ್ಲಿ ಮುದ್ಲಮ್ಮ ಅಂದ್ರೆ ಕಲಿಯಲ್ಲಿ ಮುದ್ಲಮ್ಮ ಅಂದ್ರೆ ಮುದುಕಿ ಅಂತ ಅರ್ಥ. ಆದ್ರೆ ಇಲ್ಲಿ ಮುಡುಕಿ ಅಲ್ಲ ಅವಳು, ಎಳೆ ಗರ್ಭಿಣಿ. ಊರ ಅನಂತಪುರ ಅದ್ರ ಹತ್ರ ಕುಕ್ಕರ ಅಂತಾರೆ ಅಂತ ಇದೆ. ಅದು ಹೊರಗೋಗ್ಬಿಡುತ್ತೆ, ಹೊರಗೋಗೋ ಸೂಚನೆ ಎಲ್ಲ ಕಂಡು ಬರುತ್ತೆ. ಏನು ಹೂವಾಡ್ಬಿಡ್ತಾಳೆ ಆ ತಾಯಿ ದುರ್ಗಿ, ಯಾವನೋಗ ಮೈ ಮೇಲೆ ಬಂದ್ಬಿಡ್ತಾಳೆ. ಏನಂದ್ರೆ ಒಬ್ಬಳ ಹೆಣ್ಣು ಮಗಳನ್ನ ಗರ್ಭಿಣಿ ಹೆಣ್ಣು ಮಗಳನ್ನ ಬಲಿ ಕೊಡಬೇಕು. ನಾನು ತುಂಬಾ ಸುತ್ತಾಗಿ ವ್ಯಾಪಾರಗಳು ಸರ್ವ ಬರ್ದಿದ್ದೀನಿ ಅದನ್ನ ಹೇಳುತ್ತೆ, ಸಮಯ ಇಲ್ಲ. ಮಾತಿಯವರು ಅದು ಹಾರಾಡ್ಬಿಡುತ್ತೆ. ಅದು ಎಳೆ ಹೆಣ್ಣು ಅಂತ ತಂದು ಹೊಸದು ನೀರಿನ ಎದುರು ನಿಲ್ಲಿಸಿ ಪೂಜೆ ಮಾಡಿ ನನಗೆ ಕೊಟ್ಟು ಕೊತ್ತ ಕೊನೆಗೆ ಬಾವಿಯಾಗಿದ್ದು ಅಲ್ಲಿ ಹುಡುಕಿ ಮೇಲೆ ಕಲ್ಲು ಮುಚ್ಚಿ ಮಣ್ಣು ತುಂಬಿ ನನಗೆ ಹುಟ್ಟ ಮಾಡಿ ಹೋಗಿ. ಗರ್ಭಿಣಿಯನ್ನ ಕೊಟ್ರೆ ನಿಮ್ಗೂ ಬದುಕುತ್ತೇನೆ, ಇಲ್ಲೇ ನಿಂತು ನಿಮ್ಮ ಹೊರವೇ ಹೋಗಿ ನಿನ್ನ ನನ್ನ ಮಾತ ನಂಬಿ ನಂಬಿ ಹೋಗಿ ಬದುಕಿಕೊಳ್ಳಿ. ನಂಬಲಿಲ್ಲ ನನಗೆ ತಪ್ಪಿ ಕೆರೆಯ ಕಳೆದುಕೊಂಡು ಊರ ನೀರ ಹೊರಕ್ಕೆ ಬಲಿಯ ನಿಂತು ಮಣ್ಣು ಮುಚ್ಚಿ ನುಣ್ಣಗಾಗಿ ನಿಮ್ಮ ಮಿತ್ತು ನಿಮ್ಮ ಮಿತ್ತು ನಾನೇ ಕಾಣಿರೋ ದುರ್ಗಿ. ನಾನು ಏನ ಕುತೂಹಲ ಪಡ್ತಾರೆ ಮೈ ನವಿ ಹೇಳ್ತಾರೆ ಹೇಳ್ತಾರೆ. ಪಾಪ ಹೆಣ್ಣುಮಗಳು ಬಲಿಯಾಗ್ಲಲ್ಲ ಕೆರೆಗೆ ಹಾರಾದಲ್ಲಿ ಇಂಥ ಸಾರ್ವಜನಿಕ ಒಳಿತಿಗಾಗಿ ವೈಯಕ್ತಿಕವಾದ ಸಂಕಟವನ್ನ ಮರೆತು ನಮ್ಮನ್ನ ಬಲಿ ಕೊಡಬೇಕು ಎನ್ನುವ ದಿವ್ಯ ಭಾವನೆ ಇದೆ, ಇಂದ್ರ ಭಾವನೆ ಇದೆ. ಅವ್ರ ಬಗ್ಗೆ ಹೊಗಳ್ತಾರೆ ಅವರು. ಅವರು ಕವಿ ಘಟನೆಗಳನ್ನ ಇಲ್ಲ ಅಂತಲ್ಲ, ಪ್ರಾಮಾಣಿಕ ಕಥನಿಸ್ತಾರೆ. ಆದ್ರೆ ಮಧ್ಯೆ ಜನರ ಬಾಯಿಂದ ಬೇರೆ ಬೇರೆ ಮಾತಾಡ್ತಾರೆ, ಭಿನ್ನ ಧ್ವನಿಗಳು. ಏನಂದ್ರೆ ಒಬ್ಬರು ಜನರ ಒಬ್ಬ ಹೇಳ್ತಾನೆ, ಜಲದೇವತೆಯ ಕಣ್ಣು ಯಾವ ಮನೆ ಬಾಯ್ವೆಯ ಎಲ ಸುಳಿಯ ಸುಳ್ಳಲು ಎರಗಿಗುದೋ. ಕೆರೆಗೆ ಭರ್ತಿ ಆಗ್ತಾ ಇದೆ ಅಂದ್ರೆ ಒಬ್ಬ ಮಾತಾಡ್ತಾನೆ, ಆ ಜಲದೇವತೆಯ ಕಣ್ಣು ಯಾರ ಮನೆಯ ಬಾಯಿನ ಸುಳಿಯನ್ನ ಹಾಳು ಮಾಡೋಕ್ಕೋಸ್ಕರ ಬರ್ತಾ ಇದೆಯೋ ಗೊತ್ತಿಲ್ಲ. ಸೂಕ್ಷ್ಮ ಮುಸಿಲಮ್ಮನ ಸಾವನ್ನು ವೈಭವಲ್ಲಿ ಕಲಿಸುತ್ತಾರೆ ಅವರು. ಇಲ್ಲ ಅಂತಲ್ಲ, ಯಾವ ಗಂಡು ಸಾಯಿಬಾಯನ ನಿಂತು ನಗುತ್ತ ಬರುವನು. ಗಂಡಸಂದರೆ ಅರ್ಥ ಮಾಡ್ತಾರೆ, ಸಾಯಿಬಾ ಅಂತಂದ್ರೆ ಯಾವ ಗಂಡು ಹೀಗೆ ಬರ್ತಾನೆ. ಅವಳು ಬಂದ್ಲು ನನಗೆ ಕಥೆ ಹೇಳೋದ್ರಿಂದ ಬಹಳ ಸಂಸಾಧನಾಗ ಇದ್ರೆ ಯಾಕೆ ಹೇಳಲು ಇನ್ನು ನಡೆಯಲಿಲ್ಲ, ಅದನ್ನ ಬಲಿ ಕೊಡಬೇಕು ತೀರ್ಮಾನ ಆಗುತ್ತೆ. ಇವ್ರು ಹೇಳ್ತಾರೆ, ಯಾಕೆ ಹೇಳಲು ಇನ್ನು ನಡೆಯಲಿಲ್ಲ ಅದನ್ನ ಕಾಕ ಎಂದಿದನು ತಿಳಿಯದೆ ನಿಮಗೆ ದಹನ. ಕಾಕಾ ದಾಸನ ಅಂತ ಒಂದ್ಸತ್ತ ಇದೆ ಇಸ್ಪೀಟ್ ಆದರೆ ಗೊತ್ತಾಗುತ್ತೆ. ಅದು 28 ಆಗ್ತಾರೆ ಅಂತ ಇದ್ರು ಮಾಡ್ತೀವರು. ಅದ್ರಲ್ಲಿ ಕಂಪುಗಳು ಸಿಕ್ಕಾಗುತ್ತೆ ಬಿದ್ಬಿಟ್ರೆ ಹಾಗೆ ಬೇಕು ಯಾರು ಕೇಳಿದ್ರೆ ಕಾಕಾ ದಾಸನ ಅಂತ ಅಂದ್ರೆ ಎಲ್ಲ ನಾಟನೆ ಇದೆ ಅಂತ ಮೇಜರು. ಇವ್ರು ಅದನ್ನ ಹೇಳ್ತಾರೆ, ಕಥ ಎಂದಿದನು ತಿಳಿಯದೆ ನಿಮಗೆ ದಹನ. ಅಲ್ಲ ಅವ್ರು ಕಥೆ ಅಂತ ಹೇಳಿದ್ದೀನಿ, ಕೆರೆ ಅಂತ ಹೇಳಿದ್ದೀನಿ, ತುಂಬಿದೆ ಅಂತ ಹೇಳಿದ್ದೀನಿ, ಗರ್ಭಿಣಿ ಬಲಿ ಅಂತ ಹೇಳಿದ್ದೀನಿ, ಕೊಟ್ಲು ಅಂತ ಹೇಳ್ಬೇಕೆ ಹೇಳ್ಬೇಕಾದಿಲ್ಲ. ಹೀಗೆ ನಿರೂಪಕನಾಗಿ ಕವಿಗೆ ಯಮನ ಮೇಲೆ ಕೂಡ ಸಿಕ್ಕಿದೆ. ಲಿಂಗಾಧಾರಿತ ಸಮಾಜ ಸೂತ್ರಗಳ ಬಗ್ಗೆ ಸಿಕ್ಕಿದೆ. ಈ ಜೆಂಡರ್ ಬಾಲ ಸೊಸೈಟಿ ಇದೆಯಲ್ಲ ಅದ್ರ ಬಗ್ಗೆ ಸಿಕ್ಕಿದೆ. ಅವ್ರು ಹೇಳ್ತಾರೆ ಯಮನ ಬಗ್ಗೆ, ಹೆಣ್ಣು ಮುಖದಲ್ಲಿ ಹೊರತು ಬೇರೆಲ್ಲೂ ಜವನು ಇಂತಹ ಸಮಾಧಾನದ ಅಂಕಿತವ ಕಾಣ. ಬಹುಕೋಟಿ ಜನ ತತ್ವದನ್ನು ಕಂಡ ಜಾಣ
ಯಮ ಸಾವಿರಾರು ಜನ ಸತ್ತಿದ್ದಾರೆ, ಆದ್ರೆ ಹೆಣ್ಣು ಮುಖದಲ್ಲಿ ಬರೆದು ಬೇರೆಲ್ಲೂ ಜವ ಇಂಥ ಸಮಾಧಾನದ ಅಂಕಿತವ ಕಾರಣ. ಬಹುಶಃ ಹೆಣ್ಣು ಮಕ್ಕಳು ಬಲಿಯಾದ್ರೆ ಅವನಿಗೆ ಸಮಾಧಾನ ಅಂತ ಕಾಣುತ್ತೆ. ಕೊನೆಗೊಂದು ಮಾತು ಹೇಳ್ತಾರೆ ಕವಿ, ಪ್ರವೇಶ ಮಾಡ್ಬಿಡ್ತಾರೆ ಕವಿ ಈ ಕಥೆಯಲ್ಲಿ. ಕೆರೆಗೆ ಹಾರದಲ್ಲಿ ನನಗೆ ಮುಸ್ಲಿಂ ಮಗದ ಕೆರೆ ಕಥೆಯಲ್ಲಿ ಬರೋದಿಲ್ಲ ಇವೆಲ್ಲ. ಕವಿಲಿ ಪ್ರವೇಶ ಮಾಡ್ಬಿಡ್ತಾರೆ, ನನಗೆ ಒಪ್ಪಿಗೆ ಇಲ್ಲ, ಕೆರೆಗೆ ಬಹ ನೀರು ಒಂದು ದೇವತೆ ಎಂಬ ನುಡಿ, ನಾನು ಒಪ್ಪದೇ ಇಲ್ಲ ಇದನ್ನ ಅಂತೆ ಅದನ್ನು ಬಳಿ ಕೊಟ್ಟು ನಿಲ್ಲಿಸಿಕೊಳ್ಳಬಹುದು ಎಂಬ ಪದ. ಇದನ್ನ ಹೇಳ್ತಾರೆ ಕೊನೆಗೆ ಬಳಿಕ ಬಂದ್ಮೇಲೆ ಕೆರೆಯ ಆರ್ಭಟ ನಿಲ್ಲತ್ತಲ್ಲ, ನಿಲ್ಲತ್ತೆ ಅಂದ್ರೆ ಏನಾಯ್ತು, ನಿಮ್ಮ ಹಳೆಯ ನಂಬಿಕೆಗಳನ್ನ ಒಪ್ಪಿಕೊಂಡಾಗತ್ತಲ್ಲ. ಮತ್ತೆ ಇವ್ರ ಮತ್ತೆ ಎಂಟ್ರಾಗ್ತಾರೆ ಇಲ್ಲಿ. ನಿರೂಪಕ ಹೇಳ್ತಾನೆ, ಬಲಿಯಾಗಿ ಬಂದ ಮುಚಿಲಮ್ಮನನ್ನು ಒಪ್ಪಿ ಗಂಗೆ ತಡೆದಳೆ ನಿಂತು ನೀರು ನಿಂತು ನಿಜ, ಮುಂದೆ ಪ್ರವಾಹ ಬರಲಿಲ್ಲ. ಬಲಿಯಾಗಿ ಬಂದ ಮುಚಿಲಮ್ಮನನ್ನು ಒಪ್ಪಿ ಗಂಗೆ ತಡೆದಳೆ, ಇಲ್ಲವೇ ಅಪ್ಪಿ ತಪ್ಪಿ ಮಳೆ ನಿಂತು ನೀರ ಬರವೆಲ್ಲ ಕೊರೆಯಾಗಿ ಏರಿ ಉಳಿಯಿದೆ. ಇದು ಆಕಸ್ಮಿಕ, ಇದು ಶಾಸ್ತ್ರ, ಇದು ಅದಕ್ಕೆ ಹಾಗೆ ಸೇರ್ಬೇಕು. ಹಾಗೆ ಕೆರೆ ಏರಿ ಏರಿತ ಇದಾಯ್ತಲ್ಲ, ಪ್ರವಾಹ ಇಳಿಮುಖ ಆಯ್ತಲ್ಲ, ಅದಕ್ಕೆ ಕಾರಣ ಹುಡುಕ್ತ. ಮತ್ತೆ ಅದ್ಭುತವಾಗಿದೆ, ನನಗಂತೂ ತುಂಬಾ ರೋಮಾಂಚನ ಮಾಡ್ತದೆ. ಈ ಕೆರೆಯ ಏರಿಯ ನೀರು ಕಡಿಮೆ ಆಗ್ತಾ ಆಗ್ತಾ ಹೋಯ್ತಲ್ಲ, ಇದು ಇದರ ವಿವರಣೆ ಮಾತೆಯವರು ಕೊಡೋ ಕಾರಣ. ಅವರ ಜೀವನ ದರ್ಶನ ಎಂಥ ಮಟ್ಟದ್ದು ಅನ್ನೋದು ತೋರಿಸುತ್ತೆ. ಅವ್ರು ಹೇಳ್ತಾರೆ ಮಾನವ ತನಗೆ ತಾನು ಮನದಿ ಕಲ್ಪಿಸಿಕೊಂಡ ಹುಚ್ಚ ದೇವತೆಗೆ ಪೂಜೆ ಮಾಡುವ ನೆಮ್ಮದಿ ಇಳಿದಿದ್ದಾನಲ್ಲ ಎಂಬ ಇವನ ಗತಿಗೆ ಬೇಕತ್ತು ದಾನ ದೈವ ಬತ್ತಿ ತಂದು. ಈ ದರಿದ್ರ ಮನುಷ್ಯ ಏನೇನೋ ನೆಪ ಹೂಡಿ ಹೆಣ್ಣು ಮಗಳನ್ನು ಬಲಿ ಕೊಡೋದಕ್ಕೆ ನೋಡ್ತಾ ಇದ್ದಾನಲ್ಲ ಅಂತ ಬೇಜಾರು ಮಾಡ್ಕೊಂಡು ಬಾಣ ದೈವ ಮಳೆ ಅದು ಬತ್ತಿ ಹೋಯಿತು, ಆ ನೀರು ಹಾಗೆಯೇ ನಿಲ್ತು. ಈ ವ್ಯಂಗ್ಯ ವ್ಯಾಖ್ಯೆ ಕವಿ ಹೇಗೆ ಕಾವ್ಯದಲ್ಲಿ ಪ್ರವೇಶ ಮಾಡ್ತಾನೆ ಅನ್ನೋದಕ್ಕೆ ಉದಾಹರಣೆ ಆಗ್ತಾ ಆಗ್ತಾ ಮುಕ್ತಾಯದ ಹಂತದಲ್ಲಂತೂ ಸುಡುವ ಪ್ರಖರ ಶಕ್ತಿಯನ್ನು ಉಳಿಸಿಕೊಳ್ಳುತ್ತದೆ. ಅನ್ಕೊಂಡವರೆಗೆ ಮಾತಿಯವ್ರನ್ನ ಎಲ್ಲಾದ್ರು ಬೇರೆ ಆಗ್ಬಿಡ್ತಾರೆ. ಎಳೆ ಹೆಣ್ಣು ಧೀರೆ ಮುಚಿಲಮ್ಮನಿಗೆ ನಮೋ ನಮೋ ನೋಡಿ ನಿಮ್ಗೆ ಅನ್ಸುತ್ತೆ, ಎಳೆ ಹೆಣ್ಣು ಧೀರೆ ಮುಚಿಲಮ್ಮನಿಗೆ ನಮೋ ನಮೋ ಜೊತೆಯಲ್ಲಿ ಸಂಪ್ರದಾಯದ ರೀತಿ ಮತ್ತು ನಮೋ ನಮೋ. ಈ ದರಿದ್ರ ಸಂಪ್ರದ ಎಷ್ಟು ಬೇಗ ಯುಕ್ತಪೋಷಿಕ ಅಂತ ಕರಿತೀವಿ ಇದನ್ನ, ಅತಿಪತಿಯಲ್ಲಿ ಇರಿಸೋದು ಎರಡನ್ನ ಸಂಪ್ರದಾಯ. ಅವಳಿಗೆ ನಮನ, ಹೆಣ್ಣು ಮಕ್ಕಳ ಬಗ್ಗೆ ಬಹಳ ಗೌರವ, ಅವರಿಗೆ ಅಧ್ಯಯನ ಮಾಡಿದ್ದಾರೆ, ಅವಳಿಗೆ ನಮಸ್ಕಾರ. ಇನ್ನು ಸಮಾಜಕ್ಕೆ ತಿರಸ್ಕಾರ, ಯಾಕೆಂದ್ರೆ ಸಂಪ್ರದಾಯದ ರೀತಿ ಮತ್ತು ನಮೋ ನಮೋ. ನಾವು ಜೂಲಿಯಸ್ ಸೀಸರ್ ದಾಖಲ ರಕ್ಷಣ ಮಾಡ್ತೀವಿ ಯಾವಾಗಲೂ ಕೂಡ. ವ್ಯಂಗ್ಯ ಫ್ರೆಂಚ್ ರೋಮನ್ ಕಂಟ್ರಿಮನ್ ಇದು ಬಹಳ ವ್ಯಂಗ್ಯದ ಉದಾಹರಣೆ ಅಂತೇಳಿ ಇಲ್ಲಿ ನೋಡಿ ಅಂತ ಅದ್ಭುತವಾದ ವ್ಯಂಗ್ಯ ಬರುತ್ತೆ. ಎಳೆ ಹೆಣ್ಣು ಧೀರ ಮುಚಿಲಮ್ಮನಿಗೆ ನಮೋ ನಮೋ, ಸಂಪ್ರದಾಯದ ರೀತಿ ಮತ್ತೂ ನಮೋ ನಮೋ. ಇಂತಹ ರುದ್ರ ಸನ್ನಿವೇಶದ ಕಠೋರ ವ್ಯಂಗ್ಯದ ನಡುವೆ ಅವರು ವಿಪತ್ತಿನ ಸಂದರ್ಭಗಳಲ್ಲಿ ಗಂಡು ಸಮಾಜ ಹೇರುವ ಅನ್ಯಾಯದ ನಿರ್ಬಂಧಗಳನ್ನು ಒಪ್ಪಿಕೊಂಡು ಸಮಾಜದ ಸಹಾಯಕ್ಕೆ ನಿಲ್ಲುವ ಹೆಣ್ಣಿನ ತ್ಯಾಗ ಗುಣದ ಬಗೆಗೆ ತಮ್ಮ ಸಹಾನುಭೂತಿಯನ್ನು ತೋರಿಸುತ್ತಾರೆ. ಹೇಗೆ ಅಂದ್ರೆ ಕೊನೆಯಲ್ಲಿ ಮಾತಿದೆ ನೋಡಿ, ಈ ನಮ್ಮ ಅನ್ನೋ ಶಬ್ದ ಅದನ್ನೇನು ವಿಶೇಷ ಅರ್ಥ ಇಲ್ಲ ಇಲ್ಲಿ ಹೇಳ್ತಾರೆ. ಕೊನೆ ಕಥೆ ಆದ್ಮೇಲೆ ಅಂತೂ ಆ ದಿನ ನಮ್ಮ ಮುಸುಲಿಯನ್ನು ಕೊಂಡು ಊರು ಬಾರದು ನಮ್ಗೆ.